ಹಾಯ್ ಗೈಸ್, ಎಲ್ರಿಗೂ ನಮಸ್ಕಾರ. ಮತ್ತೊಂದು ವಿಡಿಯೋಗೆ ಸ್ವಾಗತ. ಇವತ್ತು ಏನಕ್ಕೆ ವಿಡಿಯೋ ಮಾಡ್ತಾಯಿದ್ದೀನಿ ಅಂದರೆ, ಒಂದು ದೊಡ್ಡ ಫ್ರಾಡ್ ಆಯಿತು ನನಗೆ. ಒಂದು 10-15 ಡೇಸ್ ಆಯಿತು ವಿಡಿಯೋ ಮಾಡೋಣ ಅಂದ್ಕೊಂಡೆ, ಬಟ್ ಮಾಡೋಕ್ಕಾಗಿಲ್ಲ. ಏನಾಯ್ತು ಅಂದರೆ, ನಂದು ವಾಷಿಂಗ್ ಮಿಷಿನಲ್ಲಿ ಒಂದು ಸ್ಮಾಲ್ ಪ್ರಾಬ್ಲಮ್ ಇತ್ತು. ಏನು ಪ್ರಾಬ್ಲಮ್ ಅಂದರೆ ನನಗೆ ತೋರಿಸ್ತೀನಿ. ಸೊ ಇಲ್ಲಿ ವಾಷಿಂಗ್ ಮಿಷಿನಲ್ಲಿ ನಾವು ಈ ಪೌಡ್ರೆಲ್ಲ ಹಾಕ್ತೀವಲ್ವ, ಸೊ ಇದ್ರೊಳಗಡೆ ಪೌಡ್ರು ಲಿಕ್ವಿಡ್ ಹಾಕ್ತೀವಿ. ಸೊ ಇದ್ರೊಳಗಡೆ ನಾನು ಪೌಡ್ರ್ ಲಿಕ್ವಿಡ್ ಹಾಕಿದಾಗ ಅದು ಕರೆಕ್ಟಾಗಿ ಬಂದ್ಬಿಟ್ಟು ಹೋಗ್ತಾ ಇರಲಿಲ್ಲ, ಅಲ್ಲಿ ನಿಲ್ಲೋದು. ಹಂಗೆ ವಾಟರ್ ಬಂದ್ಬಿಟ್ಟು ತುಂಬ ಕಮ್ಮಿ ಬರೋದು. ಸೊ ಅದಕ್ಕೋಸ್ಕರ ವಾಟರ್ ಜೆಟ್ಟು ಚೇಂಜ್ ಮಾಡಬೇಕು ಏನಂತ ಗೊತ್ತಿಲ್ಲ. ಸೊ ನಾನು ಅದಕ್ಕೆ ಏನು ಮಾಡಿದೆ ಅಂದರೆ, ಇದು ಐಯರ್ ವಾಷಿಂಗ್ ಮಿಷಿನ್ನು. ಓಕೆ, ನಾನು ಐಯರ್ ಕಸ್ಟಮರ್ ಕೇರಲ್ಲಿ ಹೋಗಿ ಕಂಪ್ಲೇಂಟ್ ರೈಸ್ ಮಾಡಿದೆ. ಈ ಥರ ನನ್ನ ವಾಷಿಂಗ್ ಮಿಷಿನಲ್ಲಿ ಈ ಥರ ಪ್ರಾಬ್ಲಮ್ ಇದೆ, ಯಾರು ಟೆಕ್ನಿಷಿಯನ್ನ ಕಳಿಸಿ ಸರ್ವಿಸಿಗೆ ಅಂತ ಹೇಳ್ಬಿಟ್ಟು ಕಳಿಸಿದಾಗ ಏನಾಯ್ತು ಅಂದರೆ, ಅಲ್ಲಿಂದ ಬಂದರು, ಯಾರೋ ಟೆಕ್ನಿಷಿಯನ್ನ ಕಳಿಸಿದ್ರು. ಬಟ್ ಅವ್ರು ಹೆಂಗೆ ಬಂದರು ಅಂತ ಗೊತ್ತಿಲ್ಲ. ಬಟ್ ಅವರು ಬಂದುಬಿಟ್ಟು ಒರಿಜಿನಲ್ ಹೈಯರ್ ಟೆಕ್ನಿಷಿಯನ್ಸ್ ಅಲ್ಲ, ಅವ್ರು ಬಂದಿರೋದು ಯಾರೋ ಲೋಕಲ್ ಥರ್ಡ್ ಪಾರ್ಟಿಯಿಂದ. ಬಟ್ ನಾನು ಕಂಪ್ಲೇಂಟ್ ರೈಸ್ ಮಾಡಿದ್ದು ಹೈಯರ್ ಪೋರ್ಟಲಲ್ಲಿ, ಬಟ್ ಬಂದಿದ್ದು ಥರ್ಡ್ ಪಾರ್ಟಿ ವೆಬ್ಸೈಟಿಂದ ಟೆಕ್ನಿಷಿಯನ್. ಅವನಿಗೆ ನನ್ನ ಡೀಟೇಲ್ಸ್ ಹೆಂಗೆ ಹೋಯ್ತು ಏನು ಅಂತ ನನಗೂ ಗೊತ್ತಿಲ್ಲ ಸರಿಯಾಗಿ. ಅದೇನಾಗಿರ್ಬೋದು ಮೋಸ ಅಂದರೆ, ನಾನು ಅನಲೈಸ್ ಮಾಡಿದ ಪ್ರಕಾರ ಅವ್ನು ಬಂದ್ಬಿಟ್ಟು ಹೆಂಗೆ ಹೇಳಿದ್ರು, ನನಗೆ ಸುಳ್ಳು ಹೇಳ್ದ. ನಾವು ಹೈಯರಿಂದಾನೆ ಅಂತಲೇ ಹೇಳ್ದೆ. ನಾನು ಕೇಳಿದಾಗ ಹೆಂಗಾಗಿರ್ಬೋದು ಅಂತ ನಾನು ಜಸ್ಟ್ ರೀಥಿಂಕ್ ಮಾಡಿದಾಗ ನನಗೆ ಗೊತ್ತಾಯಿತು. ನಾನು ಹೈಯರಲ್ಲಿ ಕಂಪ್ಲೇಂಟ್ ರೈಸ್ ಮಾಡಿದ್ದೀನಿ, ಬಟ್ ಏನಾಗಿದೆ ಅಂದರೆ, ಈ ಡೀಟೇಲ್ಸು ಹೈಯರ್ ಸರ್ವಿಸ್ ಟೆಕ್ನಿಷಿಯನ್ ಯಾರು ಇರ್ತಾನೆ ಅವನಿಗೆ ಹೋಗುತ್ತೆ. ಸೊ ಅವ್ನು ಇಲ್ಲಿಗೆ ಬರಬೇಕು. ಅವ್ರೇನು ಮಾಡ್ತಾರೆ ಅಂದರೆ, ಅದನ್ನು ಬೇರೆ ಯಾರಾದ್ರೂ ಜೊತೆಗೆ ಅವರು ದುಡ್ಡಿಗೋಸ್ಕರ ಅವರಿಗೆ ಪರಿಚಯ ಆಗಿಬಿಟ್ಟು ನನ್ನ ನಂಬರನ್ನು ಅವ್ರಿಗೆ ಕೊಟ್ಟಿರ್ತಾರೆ. ಸೊ ಆ ಥರ್ಡ್ ಪಾರ್ಟಿ ಪರ್ಸನ್ ನಮ್ಮ ಮನೆಗೆ ಬಂದಿರ್ತಾನೆ. ಸೊ ಹೈಯರ್ದು ಪ್ರಾಪರ್ ಟೆಕ್ನಿಷಿಯನ್ ಯಾರು ಕೆಲಸ ಮಾಡಬೇಕು ಅವ್ನು ಬಂದಿರಲ್ಲ. ಅದು ಸ್ಮಾರ್ಟ್ ಕೇರ್ ಸರ್ವಿಸ್ ಅಂತ. ನಾನು ಸ್ಕ್ರೀನ್ಶಾಟ್ ಕೂಡ ಹಾಕ್ತೀನಿ ನೋಡಿ, ನಾನು ವಾಟ್ಸಪ್ಪಲ್ಲಿ ಇದೆ. ಅವರು ಒಂದು PDF ಥರ ಬಿಲ್ ಕಳಿಸಿದ್ರು. ಸ್ಕ್ರೀನ್ ಮೇಲೆ ನಾನು ಇವಾಗ ಸ್ಕ್ರೀನ್ಶಾಟ್ ಹಾಕಿದ್ದೀನಿ ನೋಡಿ. ಈ ನಂಬರು ಇದರಿಂದ ಬರುತ್ತೆ, ಇದರ PDF ಸ್ಮಾರ್ಟ್ ಕೇರ್ ಅಂತ. ಅದು ನಂಬೇಡ್ರಿ ಇವ್ರನ್ನ. ಅವ್ರು ಟೋಟಲ್ ನನಗೆ ಇದರಲ್ಲಿ 5000 ರೂಪೀಸ್ ನನಗೆ ಸುಮ್ಮನೆ ಫ್ರಾಡ್ ಮಾಡಿದ್ದಾರೆ. ಮತ್ತು ನಾನು ಸೆಕೆಂಡ್ ಟೈಮ್ ಕಂಪ್ಲೇಂಟ್ ರೈಸ್ ಮಾಡಿದಾಗ ಈ ವಾಟರ್ ಜೆಟ್ ಅವನೇನು ಹಾಕಿದ್ದಾನೆ ಇದು ಬೇಕಾಗಿರಲಿಲ್ಲ, ಅದು ಕರೆಕ್ಟಾಗಿ ವರ್ಕ್ ಆಗ್ತಾಯಿದೆ, ಫಂಕ್ಷನ್ ಆಗ್ತಾಯಿದೆ. ಅದೊಂದು. ಆಮೇಲಿಂದ ಸಾಫ್ಟ್ವೇರ್ ಅಪ್ಡೇಟ್ ಅಂತ ಹೇಳ್ಬಿಟ್ಟು 3800 ರೂಪೀಸ್ ತೊಗೊಂಡ ನನ್ನ ಹತ್ರ. ಅದರಲ್ಲಿ ಯಾವುದೇ ಥರ ಸಾಫ್ಟ್ವೇರ್ ಅಪ್ಡೇಟ್ ಅನ್ನೋದೇ ಬರಲ್ಲ ವಾಷಿಂಗ್ ಮಿಷಿನಲ್ಲಿ. ಅವ್ನು ಟೆಕ್ನಿಷಿಯನ್ ನೆಕ್ಸ್ಟ್ ಟೈಮ್ ನಾನು ಸೆಕೆಂಡ್ ಟೈಮ್ ಕಂಪ್ಲೇಂಟ್ ರೈಸ್ ಮಾಡಿದಾಗ ಏನಕ್ಕೆ ಕಂಪ್ಲೇಂಟ್ ಮಾಡಿದ್ರೆ, ವಿತಿನ್ 2 ಮಂತ್ಸ್ ಒಳಗಡೆ ಮತ್ತೆ ನನಗೆ ಸೇಮ್ ಪ್ರಾಬ್ಲಮ್ ಆಯಿತು. ಅವಾಗ ನಾನು ಈ ಥರ ಮೆನ್ಷನ್ ಮಾಡಿ ರೈಸ್ ಮಾಡಿದೆ ಕಂಪ್ಲೇಂಟು. ಆವಾಗ ಅವ್ರು ಹೇಳಿದ್ರು, ಮತ್ತೆ ಕಳಿಸಿದ್ರು ಅವನು ಒರಿಜಿನಲ್ ಟೆಕ್ನಿಷಿಯನ್ಸ್ ಅವ್ನು ಬಂದು ಹೇಳಿದ್ರು, ಸರ್ ಯಾವುದೇ ಥರ ಸಾಫ್ಟ್ವೇರ್ ಅಪ್ಡೇಟ್ ಅಂತ ಇರಲ್ಲ ವಾಷಿಂಗ್ ಮಿಷಿನಲ್ಲಿ. ಹಾಗಾಗಿ ಅವ್ನು ಮತ್ತೆ ತಿರ್ಗಾ ಈ ವಾಟರ್ ಜೆಟ್ ಏನು ನಾನು ಹೊಸದು ಹಾಕೋಗಿದ್ದ ಅವನು, ಇದಕ್ಕೂ ಆ ಸಾಫ್ಟ್ವೇರ್ ಅಪ್ಡೇಟ್ ಅಂತ ಹೇಳ್ಬಿಟ್ಟು ಅವನೇನು 5800 ರೂಪಾಯಿ ನನ್ನ ಹತ್ರ ಬಿಲ್ ತೊಗೊಂಡಿದ್ದ. ಆ ಬಿಲ್ ನನ್ನ ಹತ್ರ ಆ್ಯಕ್ಚುಲಿ ಡೌನ್ಲೋಡ್ ಆಗ್ತಾಯಿಲ್ಲ, ಇದ್ದಿದ್ರೆ ಅದನ್ನ ಅಟ್ಯಾಚ್ ಮಾಡ್ತಾಯಿದ್ದೆ. ಸ್ಮಾರ್ಟ್ ಕೇರ್ ಸರ್ವಿಸ್ ಅಂತ. ಅವ್ರು ಬಂದರೆ ನೀವು ದಯವಿಟ್ಟು ಕೇರ್ಫುಲ್ಲಾಗಿರಿ, ಹುಷಾರಾಗಿರಿ, ಯಾವ ಥರ ಮೋಸ ಹೋಗಬೇಡಿ. ಈ ಥರ ಯಾರಾದರೂ ಬಂದರೆ ನೀವು ಫಸ್ಟು ಬೇರೆ ಕಡೆ ಎಲ್ಲರೂ ಚೆಕ್ ಮಾಡಿ. ಹೊರಗಡೆ ವಾಷಿಂಗ್ ಮಿಷಿನ್ ಸೆಂಟರ್ಸ್ ಇರುತ್ತಲ್ಲ, ಸರ್ವಿಸ್ ಸೆಂಟರ್, ಅವ್ರ ಹತ್ರ ಹೋಗಿ ಈ ಥರ ಹೇಳ್ದೆ ಅಂತ ಒಂದ್ಸರಿ ಬೇಕಂದರೆ ನೀವು ಚೆಕ್ ಮಾಡ್ಕೊಳ್ಳಿ. ಸೊ ಮೋಸ ಹೋಗ್ಬಿಡಿ. ಏನಕ್ಕೆ ಸುಮ್ಮನೆ ನಮ್ಮ ಕಷ್ಟಪಟ್ಟು ದುಡ್ಡಿರ್ತೀವಿ, ದುಡ್ಡು ಈ ಥರ ಬಂದ್ಬಿಟ್ಟು ಮೋಸ ಮಾಡಿ ಅವರು ಏನು ಕೆಲಸನೇ ಮಾಡ್ತೀರಾ, ಚೆನ್ನಾಗಿರೋದನ್ನು ತೆಗೆದು ಆ ಸಾಫ್ಟ್ವೇರ್ ಅಪ್ಡೇಟ್ ಅಂತ ಸುಳ್ಳು ಹೇಳಿ ಬರೀ ಬಂದು 15-20 ನಿಮಿಷ ಕೆಲಸ ಮಾಡಿದ್ದಕ್ಕೆ ಅವನು 5800 ರೂಪಾಯಿ ಕಿತ್ಕೊಂಡೋದ. ಸೊ ಈ ಥರ ಫ್ರಾಡ್ ಆಗ್ತಾಯಿದೆ. ಸೊ ದಯವಿಟ್ಟು ಹುಷಾರಾಗಿರಿ ಎಲ್ಲರೂ. ಇದನ್ನ ಆದಷ್ಟು ವೀಡಿಯೋನ ಬೇರೆಯವರಿಗೆಲ್ಲ ಶೇರ್ ಮಾಡಿ. ಯಾರ್ಯಾರ ಮನೆಯಲ್ಲಿ ವಾಷಿಂಗ್ ಮಿಷಿನ್ ಆಲ್ಮೋಸ್ಟ್ ಎಲ್ಲ 90% ಬೆಂಗಳೂರಲ್ಲಿದ್ದಾರೆ ಅಂದರೆ ಯೂಸ್ ಮಾಡೇ ಮಾಡ್ತೀರಾ. ಸೊ ಎಲ್ಲರಿಗೂ ಶೇರ್ ಮಾಡಿ. ಆ ಥರ ಯಾರೇ ಬಂದ್ರೂ ಸ್ಮಾರ್ಟ್ ಕೇರ್ ಅಂತ ಒಂದು ಬರುತ್ತೆ. ಸೊ ಅವ್ರು ಯಾವುದೇ ಕಾರಣಕ್ಕೆ ಬಂದರೆ ಈ ಥರ ಏನಾದ್ರು ಹೇಳಿದ್ರೆ ನಂಬಕ್ಕೆ ಹೋಗಬೇಡಿ. ಓಕೆ, ಸೊ ನನಗಂತೂ ಮೋಸ ಆಯಿತು. ಸೊ ನೀವ್ಯಾರು ಮತ್ತೆ ಮೋಸ ಆಗೋಕ್ಕೆ ಹೋಗಬೇಡಿ. ಸೊ ದಯವಿಟ್ಟು ಹುಷಾರಾಗಿರಿ. ಹಾಗೆ ನಿಮ್ಮ ಅಕ್ಕಪಕ್ಕದಲ್ಲಿ ಯಾರೇ ಫ್ಯಾಮಿಲಿ ಫ್ರೆಂಡ್ಸ್ ಯಾರೇ ಇದ್ದರೆ ಅವ್ರಿಗೆಲ್ಲ ತಿಳಿಸಿ ಈ ಥರ ಫ್ರಾಡ್ ಆಗುತ್ತೆ ಅಂತ. ಸೊ ಆದಷ್ಟು ಹುಷಾರಾಗಿರಿ. ಸೊ ನಿಮ್ಮ ದುಡ್ಡು ಉಳಿಸ್ಕೊಳ್ಳೋದು ಬಿಡೋದು ನಿಮ್ಮ ಕೈಲಿದೆ. ಸೊ ಆದಷ್ಟು ಕೇರ್ಫುಲ್ಲಾಗಿ ಈ ಥರ ಸಿಚುವೇಷನ್ನ ಹ್ಯಾಂಡಲ್ ಮಾಡ್ಕೊಳ್ಳಿ. ಓಕೆ, ಬೇರೆ ವಾಷಿಂಗ್ ಸೆಂಟ್ರಲ್ಲಿ ಹೋಗ್ಬಿಟ್ಟು ಫಸ್ಟ್ ಒಂದು 2-3 ಕಡೆ ವಿಚಾರಿಸಿ, ಇಲ್ಲ ಯಾರೋ ಲೋಕಲ್ ಟೆಕ್ನಿಷಿಯನ್ ಕರೆದು ಒಂದ್ಸರಿ ಚೆಕ್ ಮಾಡಿಸಿ. ಅವ್ರು ಬಂದರೆ ಅವ್ರು ಸುಳ್ಳು ಹೇಳ್ತಾರೆ, ಅದು ಕರೆಕ್ಟಾಗಿ ಇಲ್ಲ ಅಂತಂದು ಅವ್ರ ನಂಬರ್ ತೊಗೊಂಡ್ಬಿಟ್ಟು ಈ ಥರ ಹೇಳ್ತಾರೆ ಅಂತ ಅವ್ರ ಹತ್ರ ಅಟ್ಲೀಸ್ಟ್ ನಾವು ಕ್ಲಾರಿಟಿ ತೊಗೋಬೋದು. ಇವಾಗ ಈ ಟೆಕ್ನಿಷಿಯನ್ ಬಂದು ಈ ಥರ ಹೇಳ್ತಾರೆ ಅಂದರೆ, ಯಾರಾದರೂ ನಿಮಗೆ ನಿಮ್ಮ ಮನೆ ಹತ್ರ ವಾಷಿಂಗ್ ಮಿಷಿನ್ ರಿಪೇರ್ ಮಾಡಿದ್ರೆ ಈ ಥರ ಹೇಳ್ತಾ ಇದ್ದಾರೆ, ಇದು ಕರೆಕ್ಟಾ ಇಲ್ವಾ ಅಂತ ಒಂದ್ಸರಿ ಕ್ಲಾರಿಫೈ ಮಾಡ್ಕೊಳ್ಳಿ. ಸೊ ಅಟ್ಲೀಸ್ಟ್ ಅವಾಗ ನಮ್ಮ ದುಡ್ಡು ಕಳ್ಕೊಳ್ಳೋದನ್ನ ಅಟ್ಲೀಸ್ಟ್ ಉಳಿಸ್ಕೋಬೋದು. ನಾನಂತ ಕಳ್ಕೊಂಡಿದ್ದೀನಿ, ನೀವು ಕಳ್ಕೊಬೇಡಿ. ಇಷ್ಟು ಹೇಳಕ್ಕೆ ಬಯಸ್ತೀನಿ. ದಯವಿಟ್ಟು ನಿಮ್ಮ ಅಕ್ಕಪಕ್ಕದಲ್ಲಿರೋ ಯಾರೇ ಫ್ಯಾಮಿಲಿ ಫ್ರೆಂಡ್ಸ್ ಆಗಲಿ ಈ ವಿಡಿಯೋನ ಆದಷ್ಟು ಬೇರೆಯವರಿಗೆ ಶೇರ್ ಮಾಡಿ, ಯೂಸ್ ಆಗಲಿ ಅಂತ ಮಾಡಿರೋ ವಿಡಿಯೋ. ಓಕೆ, ಸೊ ನಿಮಗೆ ಬಿಟ್ಟಿದ್ದು. ಸೊ ಐ ಹೋಪ್ ನಿಮಗೆಲ್ರಿಗೂ ಈ ವಿಡಿಯೋ ಇಷ್ಟ ಆಗಿದೆ ಅಂದ್ಕೊತೀನಿ. ಸೊ ಅದರಿಂದ ಏನೋ ಒಂದು ಯೂಸ್ಫುಲ್ ಆಗುತ್ತೆ ಅಂದರೆ ಅದಕ್ಕೋಸ್ಕರನೇ ವಿಡಿಯೋ ಮಾಡಿದ್ದು. ಯೂಸ್ಫುಲ್ ಆಗಲಿ. ಯಾರೆಲ್ಲ ಈ ವಿಡಿಯೋ ನೋಡ್ತಾ ಇದ್ರೆ ದಯವಿಟ್ಟು ಲೈಕ್ ಮಾಡಿ. ಹಾಗೆ ನಿಮ್ಮ ಕಮೆಂಟ್ ಏನಂತ ತಿಳಿಸಿ. ನಿಮಗೆ ಈ ಥರ ಯಾವ್ದಾರ ಮೋಸ ಹೋಗಿದರೆ ಆ ಕಮೆಂಟಲ್ಲಿ ತಿಳಿಸಿ. ಓಕೆ, ಹಾಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳೋದು ಮರಿಬೇಡಿ. ಸೊ ಮುಂದೆ ಇನ್ನೂ
ಹೆಚ್ಚೆಚ್ಚು ನನ್ನ ಡೈಲಿ ಬ್ಲಾಗ್ ವೀಡಿಯೋಸ್ ಹಾಗೆ ಟ್ರಾವೆಲ್ ವೀಡಿಯೋಸ್ ಎಲ್ಲ ಬರುತ್ತೆ. ಸೊ ಇಷ್ಟ ಆದವರು ಕಂಟಿನ್ಯೂಸ್ ಆಗಿ ನೋಡಿ ಸಪೋರ್ಟ್ ಮಾಡಿ. ಸೊ ಇದು ನನ್ನ ಬೆಂಗಳೂರಿನ ಲೈಫ್ ಬಗ್ಗೆ ಜರ್ನಿನ ವೀಡಿಯೋ ಮಾಡ್ತಾಯಿರ್ತೀನಿ. ಯಾಕಂದರೆ ಕೆಲಸನೂ ಮಾಡ್ಕೊಂಡು ಇದನ್ನು ಮಾಡ್ತಾಯಿರ್ತೀವಿ. ನೋಡೋಣ ಮುಂದೆ ಯಾವ ಥರ ಒಂದು ದಿವಸ ಇನ್ ಕೇಸ್ ಟೈಮ್ ಬಂದರೆ ಫುಲ್ ಟೈಮ್ ಯೂಟ್ಯೂಬರ್ ಆದರೆ ಅವಾಗ ಕಂಟಿನ್ಯೂಸ್ ವೀಡಿಯೋ ಬರುತ್ತೆ. ಮ್ಯಾಕ್ಸಿಮಮ್ ನನಗೆ ಒಂದು ವೀಡಿಯೋ ಮಾಡೋಕ್ಕಾಗೋದು ವೀಕ್ಲಿ ಒಂದು ವೀಡಿಯೋ ಇಲ್ಲ 2 ವೀಡಿಯೋ ಅಪ್ಲೋಡ್ ಮಾಡ್ಬೋದು. ಅದಕ್ಕಿಂತ ಜಾಸ್ತಿ ಏನು ಮಾಡೋಕ್ಕಾಗಲ್ಲ. ಯಾಕಂದರೆ ನಾವು ಕೆಲಸನೂ ಮಾಡ್ಕೊಂಡು ಇದು ಮಾಡಬೇಕಂದ್ರೆ ಆಗಲ್ಲ. ಈ ವಿಡಿಯೋ ಮಾಡಬೇಕಂದ್ರೂ ಮಾಡಿ ಎಡಿಟ್ ಮಾಡಿ ನಾನು ಅಪ್ಲೋಡ್ ಮಾಡೋದ್ರೊಳಗಡೆ ನನಗೆ ಆಲ್ಮೋಸ್ಟ್ 1 ಗಂಟೆ 2 ಗಂಟೆ ಆಗಿಬಿಡುತ್ತೆ ರಾತ್ರಿ. ಅಷ್ಟೊಂದು ಟೈಮ್ ಇನ್ವೆಸ್ಟ್ಮೆಂಟ್ ಬೇಕಾಗುತ್ತೆ. ಯೂಟ್ಯೂಬಲ್ಲಿ ಕೆಲಸ ಮಾಡ್ಕೊಂಡು ವೀಡಿಯೋ ಮಾಡಿ ಅಪ್ಲೋಡ್ ಮಾಡೋದಂತ ಇದ್ದರೆ ಫುಲ್ ಟೈಮ್ ಕೆಲಸ ಎಲ್ಲ ಬಿಟ್ಟು ಬರೀ ಇದೇ ಮಾಡ್ತೀವಿ ಅಂದರೆ ಮಾಡ್ಬೋದು ಆರಾಮಾಗಿ. ಬಟ್ ಕೆಲಸಗಳನ್ನೂ ಮಾಡ್ಕೊಂಡು ಇದನ್ನು ಮಾಡ್ತೀವಿ ಅಂದರೆ ನಾವು ವೀಡಿಯೋ ಅಪ್ಲೋಡ್ ಮಾಡೋದು ನಾನು ಒಂದು ದಿವಸ 2 ಗಂಟೆ 3 ಗಂಟೆಗೆಲ್ಲ ಮಲಗಿಬಿಟ್ಟಿದ್ದೀನಿ. ಒಂದು ವೀಡಿಯೋ ಅಪ್ಲೋಡ್ ಮಾಡಿ ಅದು ಸುತ್ಕೊಂಡು ಅಪ್ಲೋಡ್ ಆಗೋದ್ರೊಳಗಡೆ ಎಷ್ಟು ಟೈಮ್ ಆಗುತ್ತೆ ಅಂತಲೇ ಗೊತ್ತಾಗೋದು. ಆಗ್ತಾನೇ ಇರುತ್ತೆ ಟೈಮು. ಬಟ್ ನಮಗೆ ಮಾಡಿದ್ದೀವಲ್ಲ ಅಟ್ಲೀಸ್ಟ್ ಅಪ್ಲೋಡ್ ಮಾಡಬೇಕು ಅನ್ನೋ ಒಂದು ಇದಿರುತ್ತೆ ಒಳಗಡೆ ನಮ್ಮ ಮನಸ್ಸಿಂದ. ಅಯ್ಯೋ ಮಾಡಿದ್ದೀನಿ, ಇವಾಗ ಅಪ್ಲೋಡ್ ಮಾಡಿಲ್ಲ ಅಂದರೆ ಮತ್ತೆ ಟೈಮ್ ಸಿಗೋಲ್ಲ ಅಂತ. ಪ್ರತಿದಿನ ಮತ್ತೆ ನಿದ್ದೆಗೆಟ್ಟು ಮತ್ತೆ ಬೆಳಗ್ಗೆ ಎದ್ದು ಕೆಲಸಕ್ಕೆ ಹೋಗ್ಬೇಕಂದ್ರೆ ಕಷ್ಟ ಆಗುತ್ತೆ. ಸೊ ಅದಕ್ಕೋಸ್ಕರ ದಯವಿಟ್ಟು ಎಲ್ಲರೂ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಹಾಗೆ ಸಪೋರ್ಟ್ ಮಾಡ್ತಾಯಿರಿ. ಮತ್ತೊಂದು ವೀಡಿಯೋ ಜೊತೆ ಸಿಗ್ತೀನಿ. ಎಲ್ಲರಿಗೂ ಟೇಕ್ ಕೇರ್, ಬಾಯ್ ಬಾಯ್.